ಸರ್, ವೈಯಕ್ತಿಕವಾಗಿ ನಿಮಗೆ ಆ ಪೀಠದಲ್ಲಿ ಕೂತ್ಕೊಂಡು ಯಾರಿಗೆ ಆದ್ಯತೆ ಕೊಡಬೇಕು ಅಂತ ಅನ್ಸುತ್ತೆ ಸರ್, ವಿರೋಧ ಪಕ್ಷದವ್ರಿಗ ಆಡಳಿತ ಪಕ್ಷದವ್ರಿಗೆ? ನಾನು ವಿರೋಧ ಪಕ್ಷಗಳಿಗೆ ನಾನು ಆದ್ಯತೆ ಕೊಡಬೇಕು. ಅದರಲ್ಲಿ ಹೊಸ ಹೊಸ ಯುವಕರಿದ್ದಾರೆ ಎಲ್ಲ ಪಕ್ಷದ, ಯುವ ಜನಾಂಗಕ್ಕೆ ಹೆಚ್ಚಿನ ಮಾತಾಡಲಿಕ್ಕೆ ಅವಕಾಶ ಕೊಡಬೇಕು. ಯಾಕೆಂತ ಹೇಳಿದರೆ ಯುವಜನದ ಹೊಸ ಹೊಸ ರೀತಿಯ ಒಂದು ಇವತ್ತಿನ ಯುಗಕ್ಕೆ ಬೇಕಾಗುವಂಥ ಆಲೋಚನೆಗಳಿರ್ತದೆ. ಆ ಆಲೋಚನೆ ಹೊರತೆಗೆದ್ರೆ ಅದು ಇಡೀ ರಾಜ್ಯಕ್ಕೆ ಪ್ರಯೋಜನ ಆಗ್ತದೆ. ಏನೋ ಅವರಿಗೆ ಅವಕಾಶ ಮಾಡಿ ನಾವು ಕೊಡದಿದ್ದಲ್ಲಿ ಇದರಲ್ಲಿ ಅವರಲ್ಲಿದ್ದಂಥ ಟ್ಯಾಲೆಂಟ್ ಉಂಟು, ಅಲ್ಲಿ ಅದು ಲಕ್ಷ್ಮಿ ಹೋಗ್ತದೆ. ಸೊ ಹಿರಿಯರ ಆ ಮಾತುಗಳು ಕಿರಿಯರು ಕೇಳಬೇಕು, ಕಿರಿಯರು ಅವರ ಆಲೋಚನೆಯನ್ನು ಜನರ ಮುಂದೆ ಬಿಂಬಿಸಬೇಕು. ಇದಕ್ಕೆ ಬೇಕಾದ ವ್ಯವಸ್ಥೆ ನಾನು ಇವತ್ತು ಮಾಡ್ಕೊಳ್ಬೇಕು ಸರ್. ಈ ಸದನದ ನಡಾವಳಿಗಳನ್ನು ಪದೇ ಪದೇ ಓದಬೇಕಾಗುತ್ತೆ ಸರ್, ಅಂದರೆ ಅದರ ಅಗತ್ಯ ಇದೆಯಾ ಅಂತ ನಿಮ್ಗೆ ಅನಿಸುತ್ತಾ? ಅಲ್ಲ, ಅಗತ್ಯ ನಿಮಗೆ ಗೊತ್ತಿದೆ. ನಾವು ಶಾಲೆಯಲ್ಲಿ ಕಲಿತು ಎಕ್ಸಾಮ್ ಎಲ್ಲ ಬರೆದು ಪಾಸಾಗಿ ಹೊರಗೆ ಬಂದಾಗ ಬರೆದದ್ದು ಕೂಡ ಪ್ರಯೋಜನ ಇಲ್ಲ, ಓದಿದ್ದು ಕೂಡ ಪ್ರಯೋಜನ ಇಲ್ಲದ ಪರಿಸ್ಥಿತಿ. ಇಲ್ಲಿ ಪ್ರಾಕ್ಟಿಕಲ್ ವಿಚಾರವೇ ಬೇರೆ ಇರುತ್ತೆ, ಬೇರೆ ಥಿಯರಿಯೇ ಬೇರೆ. ಈ ಪರಿಸ್ಥಿತಿ ಕೂಡ ಹಾಗೆ, ಈ ಎಷ್ಟು ನಿಯಮಾವಳಿ ಓದಿ ಅಲ್ಲಿಯೂ ಕೂತ್ಕೊಂಡಾಗ ಲೆಕ್ಕಾಚಾರವೇ ಬೇರೆ. ಸೊ ಇದೆಲ್ಲ ಕೂಡ ಓದಿಕ್ಕಿಂತಲೂ ಪ್ರಾಕ್ಟೀಸಲ್ಲಿ ಬರುವಂಥದ್ದು. ಆದ ಕಾರಣ ನಾನು ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಈ ಆಡಳಿತ ಪಕ್ಷದ ಮತ್ತು ಇವರ ನಮ್ಮ ಪ್ರತಿಪಕ್ಷದವರ ಚರ್ಚೆಗಳು, ವಿಚಾರಗಳು, ಆರೋಪಗಳು, ಪ್ರತ್ಯಾರೋಪಗಳು ಎಲ್ಲದ ನಡುವಲ್ಲಿ ನಾನು ಸ್ವಲ್ಪ ಎಕ್ಸ್ಪರ್ಟ್ ಆಗ್ತೇನೆ. ಕಲ್ತು ಇವರಿಂದ ನಾನು ಕಲಿತು ಸ್ವಲ್ಪ ಪರಿಪಕ್ವ ಆಗುವಂಥ ಅವಕಾಶ ಈಗ ಸಿಕ್ಕಿದೆ ನನಗಾಗ್ತದೆ. ಸೊ 2 ವರ್ಷ ಆಗುವಾಗ ನಾನು ಸ್ವಲ್ಪ ಎಕ್ಸ್ಪರ್ಟ್ ಆಗಿ ಬಿಡ್ತೇನೆ. ಸಂಸದೀಯ ನಿಯಮವಾದ ಪ್ರಜಾಪ್ರಭುತ್ವ ನಾನು ಇವರನ್ನು ನಡೆಸೋದು ಮಾತ್ರ ಅಲ್ಲ, ಇವರು ಕಲಿಲಿ ಕೂಡ ನನಗೆ ದೊಡ್ಡ ಮಟ್ಟದ ಪ್ರಾಕ್ಟಿಕಲ್ ಒಂದು ಅವಕಾಶ ಸಿಗ್ತದೆ. ಸರ್, ಈ ಸ್ಪೀಕರ್ ಬಹಳ ಚರ್ಚೆಗೆ ಬಂದಿದ್ದು 2019 ಮಾಧ್ಯಮಗಳನ್ನು ಹೊರಗಿಟ್ಟಂಥ ಸಂದರ್ಭದಲ್ಲಿ. ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅಥವಾ ನೀವು ಸ್ಪೀಕರ್ ಆಗಿರೋದ್ರಿಂದ ಮತ್ತೆ ಸದನದ ಕವರೇಜ್ಗಳಿಗೆ ಮಾಧ್ಯಮಗಳನ್ನು ಅಲೋ ಮಾಡುವಂಥ ಪರಿಸ್ಥಿತಿ ಏನಾದರೂ ಇದೆಯಾ? ಅದರ ಬಗ್ಗೆ ನಿಮ್ಮ ವೈಯಕ್ತಿಕವಾದಂಥ ಅಭಿಪ್ರಾಯ? ಇಲ್ಲ, ಅಂಥ ಆಲೋಚನೆ ಅದು ಕೂಡ ಬರಲಿಲ್ಲ. ಯಾಕೆ ಅದನ್ನು ಹೊರಗೆ ಹಾಕಿದ್ದಾರೆ ನಮ್ಗೆ ಕೂಡ ಗೊತ್ತಿಲ್ಲ. ಆದರೆ ನಮ್ಮ ಹಿಂದಿನ ಸ್ಪೀಕ್ ಒಂದು ತೀರ್ಮಾನ ಮಾಡಿ ಅದೊಂದು ಸಂಪ್ರದಾಯ ಹಾಕಿ ಕೊಟ್ಟಿದ್ದಾರೆ. ಆ ಸಂಪ್ರದಾಯ ಮುಂದುವರಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಅದಕ್ಕೆ